ಹೇಳಿ ಲೇಕ್ ಹತ್ರ ಇದ್ದೀವಿ. ಇಲ್ಲಿ ಒಂದು ನೋಡಿದ್ರೆ ಟನ್ ಗಟ್ಟಲೆ ಪ್ಲಾಸ್ಟಿಕ್ಗಳೆಲ್ಲ ಇದೆ, ನೀವು ನೋಡ್ತಾ ಇರ್ಬೋದು. ನೀವು ಹಾಕೋ ಒಂದೊಂದು ಪ್ಲಾಸ್ಟಿಕ್ಕು ಎಲ್ಲಿ ಬಂದು ಸೇರುತ್ತೆ ಅಂತ ನಮ್ಮ ಟೀಮ್ ಮೆಂಬರ್ಸು ಅವ್ರ ಅನಿಸಿಕೆಗಳನ್ನ ಎಷ್ಟು ಕಷ್ಟಪಟ್ಟಿಲ್ಲೆಲ್ಲ ತೆಗಿತಾ ಇದ್ದಾರೆ, ಅವ್ರ ಅನಿಸಿಕೆಗಳನ್ನ ಒಬ್ಬೊಬ್ಬರು ಹೇಳ್ತಾರೆ. ಇದು ಏನು ಗೊತ್ತಾ, ದಯವಿಟ್ಟು ಈ ಪ್ಲಾಸ್ಟಿಕ್ನ ಯಾವ ಥರ ಉಪಯೋಗಿಸ್ಬೇಕು ಅದೇ ಥರ ಉಪಯೋಗಿಸಿ. ಅದಲ್ಲದೆ ನೀವು ಇನ್ ಕೇಸ್ ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇದ್ರೆ ನೀವು BBMP ಗಾಡಿ ಬಂದಾಗ ಅದಕ್ಕೆ ಮಾತ್ರ ಕೊಡಿ. ನೀವು ಈ ಥರ ಮೋರಿಗಳಿಗೆ, ರೋಡ್ಗಳ ಪಕ್ಕ ಮತ್ತು ಲೇಕ್ಗಳಿಗೆ ಹಾಕೋದ್ರಿಂದ ಇದು ಎಲ್ರಿಗೂ ಪ್ರಾಬ್ಲಮ್ ಆಗ್ತಾ ಇದೆ, ವಿಷಭರಿತ ಆಗೋಗ್ತಾ ಇದೆ ಕೆರೆಗಳೆಲ್ಲ. ಸೊ ಗುಡ್ ಮಾರ್ನಿಂಗ್ ಎವ್ರಿವನ್. ಆ್ಯಕ್ಚುಲಿ ವಿ ಕೆನಾಟ್ ಕಂಪ್ಲೀಟ್ಲಿ ಅವಾಯ್ಡ್ ದ ಪ್ಲಾಸ್ಟಿಕ್, ಬಟ್ ಅಟ್ ಲೀಸ್ಟ್ ಟ್ರೈ ಟು ಮಿನಿಮೈಸ್ ದ ಯೂಸಿಂಗ್ ಆಫ್ ದ ಪ್ಲಾಸ್ಟಿಕ್. ಸೊ ವಿ ಆಲ್ ನೋ ದಟ್ ಲೈಕ್ ವಾಟ್ ಈಸ್ ದ ಆ್ಯಕ್ಚುಲ್ ಡ್ಯಾಮೇಜ್ ಫ್ರಮ್ ದ ಪ್ಲಾಸ್ಟಿಕ್. ವಿ ಆಲ್ ನೋ, ಪ್ಲೀಸ್ ಪ್ಲೀಸ್ ಅವಾಯ್ಡ್ ಪ್ಲಾಸ್ಟಿಕ್ ಯೂಸಿಂಗ್ ಫಾರ್ ಎವ್ರಿಥಿಂಗ್. ವೆನ್ ಯು ಆರ್ ಯೂಸಿಂಗ್ ಎನಿ ಪ್ಲಾಸ್ಟಿಕ್ ಐಟಮ್ಸ್, ಪ್ಲೀಸ್ ಪ್ರಾಪರ್ಲಿ ಡಿಸ್ಪೋಸ್ ಇನ್ ದ ಡಿಸ್ಪೋಸಲ್ ಆಕ್ಟಿವಿಟಿ. ಓಕೆ, ದಯವಿಟ್ಟು ಒನ್ ಟೈಮ್ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿ. ಸಾಧ್ಯವಾದಷ್ಟು ಏನಾದರೂ ಯೂಸ್ ಮಾಡಿದ್ರೆ ದಯವಿಟ್ಟು ರೀಸೈಕ್ಲಿಂಗ್ ಕಳಿಸ್ಕೊಡಿ. ಇದರಿಂದ ದೊಡ್ಡ ದೊಡ್ಡ ಪ್ರಾಣಿಗಳು ಸಾಯ್ತಾಯಿವೆ, ಹಸುಗಳು ಸಾಯ್ತಾಯಿವೆ, ಮೀನುಗಳು ಸಾಯ್ತಾಯಿವೆ, ನ್ಯೂಸಲ್ಲಿ ಎವ್ರಿಡೇ ನೋಡ್ಬೋದು. ದಯವಿಟ್ಟು ಒನ್ ಟೈಮ್ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿ, ಇದ್ರೆ ಏನಾದರೂ ಇದ್ರೆ ರೀಸೈಕ್ಲಿಂಗ್ ಕಳಿಸ್ಕೊಡಿ, ಪ್ಲೀಸ್. ಥ್ಯಾಂಕ್ ಯು. ನೋಡಿ, ಒಂದು ಎರಡೇ ನಾವು ಒಂದು 10 ನಿಮಿಷ ಕೂಡ ಕ್ಲೀನ್ ಮಾಡಿಲ್ಲ, ಒಂದು ಟ್ಯಾಕ್ಟರ್ ಅಷ್ಟು ಆಗಿದೆ ಇಲ್ಲಿ, ಒಂದು ಟ್ಯಾಕ್ಟರ್ ಅಷ್ಟು ಆಗಿ ಬರುತ್ತೆ, ಇನ್ನೂ ಬರುತ್ತೆ, ಟನ್ ಗಟ್ಟಲೆ ಬರುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಯೋಚನೆ ಮಾಡಿ. ಒಂದು ಸ್ವಲ್ಪ ಪ್ಲಾಸ್ಟಿಕ್ ಆಚೆ ಹಾಕ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ, BBMP ಗಾಡಿಗೆ ಯೂಸ್ ಮಾಡಿ.